Thank you.
ಏನಮ್ಮ ತಾಯಮ್ಮವ ವರ್ಷದಂತೆ ಪದ್ಧತಿಯಂತೆ ಮಾಡ್ಕೊಂಬಂದೀವಿ ಮಳೆ ಬೆಳೆ ಯಾಕಾರ್ತಿ ಮಳೆ ಬರ್ತೈತೆ ಎಲ್ಲ ಏನು ಬರ್ತದೆ ನೋಡಿ ಒಳ್ಳೆ ಹೇಳ್ಬಿಡು ಯಾಕಾರ್ತಿ ಮಳೆ ಬರ್ತೈತೆ ಹೇಳುವ ಉದ್ಬೇಕಾರ್ತಿ ಮೂರನೇ ಚರಣ ಉತ್ತರಕಾರ್ತಿ ಒಂದನೇ ಚರಣ ಕೆರೆ ಕುಂಟೆ ಸಂಪೂರ್ಣ ಮಳೆ ಐತೆ ಏನ್ ಅದ್ರ ಬಾಡ್ರಿ ಬೆಳೆ ಬೆಳೆ ಬೆಳಿತೇವ ಕೆಂಪು ಧಾನ್ಯವು ದನ ಕನ ವಸ್ತುಗಳು ಗ್ರಾಮ ಕಾಪಾಡ್ಕೊಂಬರಕವ ಗಟ್ಟಿ ಪ್ರಸಾದ ಕೊಡ್ಬೇಕು ಗ್ರಾಮ ಗುಡಿ ನಡೆಸೋದೇವಾಡ್ರಿಕೊಡ್ಬೇಕವ್ರೂರಿನ ಹಿರಿಯರ ಮಕ್ಕಳ ಹಾಗೂ ವಿದ್ಯಾಭ್ಯಾಸ ಆರೋಗ್ಯ ಆಯಸ್ಸು ಎಲ್ಲ ಕಾಪಾಡ್ಕೊಂಬರ್ಬೇಕವ ನಿನ್ನ ಭಕ್ತಿ ದಾರ್ಯಾಗ ಹೋಗ್ರಿ ನಾನ್ ಇದ್ದೇ ಇರ್ತೀನಿ ಸರಿ ಸರ್ ಎಲ್ಲರಿಗೂ ನಮಸ್ಕಾರ ಶ್ರಾವಣ ಶುಕ್ರವಾರ ಆಯ್ತಕ್ಕಂಥ ಈ ಶುಭ ದಿನದಂದು ಏಳು ಬೆಂಚಿನಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಗ್ರಾಮದ ಆದಿದೇವತೆ ಆಗಿರ್ತಕ್ಕಂಥ ಶ್ರೀ ತಾಯಮ್ಮ ದೇವಿಯ ಒಂದು ಮೆರವಣಿಗೆ ಕಾರ್ಯಕ್ರಮವನ್ನು ನಾವು ಈ ಬಣವ ಮಹಾ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳುವ ಮೂಲಕ ಆ ತಾಯಿಯನ್ನು ಈ ಗಂಗಾ ಪೂಜೆಗೆ ತೆಗೆದುಕೊಂಡು ಬಂದು ಇಲ್ಲಿ ಆ ತಾಯಿಗೆ ವಿಧ ವಿಧವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಡೊಳ್ಳು ಭಜನೆ ಇನ್ನಿತರ ಕಾರ್ಯಕ್ರಮಗಳ ಮೂಲಕ ಹಾಗೂ ಊರಿನ ಎಲ್ಲ ಸರ್ವ ಧರ್ಮದ ಸರ್ವ ಜಾತಿಯ ಎಲ್ಲ ಯುವಕರು ಹಾಗೂ ಹಿರಿಯರು ಹಾಗೂ ಗುರುಗಳು ಎಲ್ಲರೂ ಈ ಕಾರ್ಯಕ್ರಮವನ್ನು ಸ್ಮರಿಸಿಕೊಡ್ತಾ ಇದ್ದಾರೆ ಈಗ ಇಲ್ಲಿಂದ ಈ ಕಾರ್ಯಕ್ರಮವನ್ನು ನಾವು ಶುರು ಮಾಡ್ತಾ ಇದ್ದೇವೆ ಪ್ರಣಮವನ್ನು ಊರಿನ ಮುಖಾಂತರ ಊರಿನ ಒಳಗಡೆ ಎಲ್ಲ ಮೆರವಣಿಗೆ ಮಾಡುತ್ತಾ ಊರಿನ ಹೆಗ್ಗಳಿಕೆಗೆ ಹಾಗೂ ರೈತರ ಅಭಿವೃದ್ಧಿಗೆ ಮತ್ತು ಊರಿನ ಒಂದು ಅಭಿವೃದ್ಧಿಯತರ ವಿಚಾರಗಳಿಗೆ ನಾವು ತಾಯಮ್ಮನ್ನು ಕರೆದುಕೊಂಡು ಹೋಗಿ ಮಳೆ ಬೆಳೆ ಇನ್ನಿತರೆ ಶುಭೋಪರಿಗಳನ್ನು ಹಾಗೂ ಹೆಂಗೊಂದು ಆರೋಗ್ಯ ಸಂಪತ್ತು ವಿಧಿವಿಧಾನಗಳನ್ನು ಕಾಪಾಡಬೇಕಂತ ತಾಯಿಲಿ ಹೇಳ್ಕೊಳ್ತಾ ಇದ್ದೇವೆ ಈ ಸ್ಥಳ ಪುಣ್ಯ ಸಾನ್ನಿಧ್ಯ ದೊಡ್ಡಮ್ಮ ಸ್ಥಳ ಅಂತಾರೆ ಇದು ಮೂಲತಃ ಎಲ್ಲ ದೇವಾದೇವತೆಗಳು ಹಾಗೂ ಎಲ್ಲ ಪಟ್ಟ ದೇವರುಗಳನ್ನು ಇಲ್ಲಿ ಕರೆದುಕೊಂಡು ಬಂದು ಈ ಮಹಾ ಸಾನ್ನಿಧ್ಯದಲ್ಲಿ ಎಲ್ಲ ವಿಧಿ ವಿಧವಾಗಿ ಈ ಮೊತ್ತ ಮೈ ತೊಳೆಯುವ ಮೂಲಕ ಹಾಗೂ ಆ ಎಲ್ಲ ದೇವರುಗಳಿಗೆ ಪೂಜೆಯನ್ನು ಹಾಕಿಕೊಳ್ಳಲಾಗುತ್ತದೆ ಈ ಪುಣ್ಯ ಸಾನ್ನಿಧ್ಯದಲ್ಲಿ ತಿಳಿಸಿರುವುದೇ ನಾವು ಮಹಾಪುಣ್ಯ ಅಂತ ಹೇಳೋದ್ರಲ್ಲಿ ನಾನು ಎರಡು ಮಾತುಗಳನ್ನು ಆಡಿಸುತ್ತೇನೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಿಳುಬೆಂಚಿ ಗ್ರಾಮಸ್ಥರಿಂದ ಈ ಶ್ರಾವಣ ಮಾಸದಲ್ಲಿ ಮೂರನೇ ಶುಕ್ರವಾರದಂದು ನಾವು ಇಡೀ ತಾಯಮ್ಮವನ್ನು ಕರ್ಕೊಂಡು ಬರ್ತೀವಿ ಎಲ್ಲರೂ ಬೇರೆ ಬೇರೆ ಹಳ್ಳಿಗಳಲ್ಲಿ ಆಂಜನೇಯನ ಕರ್ಕೊಂಡ್ಬರ್ತಾರೆ ತಾಯಮ್ಮವನ್ನು ಕರ್ಕೊಂಡ್ಬರ್ತಾರೆ ಅದೇ ರೀತಿಯಾಗಿ ನಾವು ಬಿಳುಬೆಂಚಿ ಗ್ರಾಮದಿಂದ 3 ಕಿಲೋಮೀಟರ್ ಇರ್ತಕ್ಕಂಥ ಇದು ದೊಣೆ ಅಂತೇಳಿ ಈ ದೊಣೆ ಅಂದರೆ ಮೂಲತ್ವ ಇದು ಪಬ್ಲಿಕೇಟ್ ದೊಣೆ ಅಂತಾರೆ ದೇವಾನುದೇವತೆಗಳೇ ಇಲ್ಲಿ ಬಂದು ಊಟ ಮಾಡ್ತಕ್ಕಂಥ ಸ್ಥಳ ಇದು ಇಲ್ಲಿ ಬಂದು ನಾವು ತಾಯಮ್ಮನ ಎಲ್ಲ ಹಂಗಿ ಬಂದು ಸ್ನಾನ ಮಾಡ್ತೀವಿ